ಮಹಾದೇವ ಶಂಭೋ ಮಹಾದೇವ. ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ ಜಯ ಪರಮೇಶ್ವರನೇ. ಮಹೇಶ ಉಮೇಶ ಜಯ ಪರಮೇಶ್ವರನೇ. ಈಶಗಿರಿ ಸಮಯೇಶ ಉಮೇಶ ಜಯ ಪರಮೇಶ್ವರನೇ. ಸೂಲಿಕ ಪತ್ರಿಕ ಕ್ಷೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ. ಜಯ ಮೃತ್ಯುಂಜಯನೇ. ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವಲು ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಶಾಪದ ವಿಮೋಚನೆಯನ್ನು ಮಾಡಿರುವನು. ಇತ್ತ ಪಾದದಲ್ಲಿ ಕಣ್ಣುಳ್ಳ ಭೂದೇವನಾದರೂ ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಮೆರೆಯುತ್ತಿರುವನು. ಇರಲಿ, ಇದರಿಂದ ಮುಂದಾಗುವ ವೈಚಿತ್ರ್ಯವನ್ನು ನೋಡುವೆನು. ಮಹಾದೇವ ಮಹಾದೇವ. ಋಷಿಗಳ ಹೃದಯದ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಲೋಕವನ್ನು ಉಳಿಸಲು ವಿಷವನ್ನು ಕುಡಿದ ಕರುಣಾಸಾಗರನೇ. ಕರುಣಾಸಾಗರನೇ. ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಸುಂದರ ಸ್ವರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ ಜಯ ಪರಮೇಶ್ವರನೇ. ಪರಮೇಶ್ವರನೇ. ಹರನೇ ಶಿವನೇ ಗಂಗಾ ಮಹಾದೇವ ಶಂಭೋ ಮಹಾದೇವ. మన మునియాత్తమ విధాన్ని మహారాజరతో మన మునియాత్తమ విధాన్ని మహారాజరతో మంద మారుతను చందది అంద బీరుతాను అంద కద్దియ మంద మారుతను చందದಿಂದಲೇ ಅಂದ ಬೀರುತ್ತಾನು ಅಂದ ಚಂದಿರನಂದೈ ತುಂಬಿದ ಸರದಿ ಚಂದಿರನಂದೈ ತುಂಬಿದ ಸರದಿ ಚಂದಿರ ನಂದದಿ ತುಂಬಿದ ಸರದಿ ಚಂದಿರನಂದೈ ತುಂಬಿದ ಸರದಿ ಚಂದಿರನಂದೈ ತುಂಬಿದ ಸರದಿ ಇಂದು ಕಾಬುದು ಎನ್ನೆ ಆತ್ಮ ಇಂದು ಕಾಬುದು ಎನ್ನೆ ಆತ್ಮ ವ್ಯಾಧಿ ಆದಾಚರ మన ముని ఆత్మ విధాన్ని ఆదాచర బాదాచర ತನ್ನ ಮಾತನ್ನು ತಂದದಿಂದಲೇ ಬಂದವೇ
ಬೀಸುವ ತಂಗಾಳಿಯು ಉಷ್ಟಾಕಾರದ ಬೀಸುತ್ತಲಿರುವುದು ತಣ್ಣನೆ ಬೀಸುವ ತಂಗಾಳಿಯು ಉಷ್ಟಾಕಾರದ ಬೀಸುತ್ತ ಪಾದದ ನೇತದಿ ಉರಿಯುತ್ತಲಿರುವುದು ಪಾದದ ನೇತದಿ ಉರಿಯುತ್ತ ಎಂದು ಕಾಬುದು ಎನ್ನೆ ಆತ್ಮ ಎಂದು ಕಾಬುದು ಎನ್ನೆ ಆತ್ಮ ಬೇಸಿ ಪಾದಾಚರತೆ ಮನಮುನಿಯಾತ್ಮ ವಿದ್ಯಾರ್ಥಿ ಮಾದಾಚರತೆ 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 ಈ ಕನಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ಇಂದಿನ ದಿವಸ ಉಷ್ಣಾಕಾರಕನಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವಪತಿಯಾದ ವಸಂತರನು ಇತ್ತಲೇ ಬರುತ್ತಿರುವನು. ವನವ ನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ವನವ ನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ಗಣತು ಪಾದಯಾಳು ನಮಿಪೆ ಗಣತು ಪಾದಯಾಳು ನಮಿಪೆ ವಿನಯದಿಂದ ಪಾದ ಯುಗಕ್ಕೆ ಗುರುದೇವ ವಿನಯದಿಂದ ಪಾದ ಯುಗಕ್ಕೆ ವನವ ನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ಮೋದವಾಯ್ತು ಮನದೊಳೆನಗೆ ಮೋದವಾಯ್ತು ಮನದೊಳೆನಗೆ ಈ ಧರೆಯೊಳು ಧನ್ಯನಾದೆ ಈ ಧರೆಯೊಳು ಧನ್ಯನಾದೆ ವನವ ನೋಡೆ ಮನಕ್ಕೆ ಮೋದ ಮುನಿಕುಲಾಬ್ದಿ ಸೋಮನೆ ದೇವರಿಗೆ ನಮಸ್ಕರಿಸುವೆನು. ಬಾ ವಸುಂಧರ ಬಾ, ನಿನ್ನ ಬರಿಕೆಯನ್ನು ನೋಡಿದರೆ ಏನೋ ಕಾರ್ಯತ್ರವನ್ನು ತೋರುತ್ತಿರುವುದು. ಗುರುದೇವ, ಜನನೆಯ ದಾಸಿಯನ್ನು ಬಿಡಿಸಲು ಗುರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗಕರೆವು ಈ ದಿವಸ ನನಗಾಯಿತು. ವಸುಂಧರ, ಆ ಧಾವ ಅಮೃತವನ್ನು ತೆಗೆದುಕೊಂಡು ಕಾಲದಲ್ಲಿ ನೀನು ನಿರತನಾಗಿರುವೆ. ಮಹಾತ್ಮನೇ, ನಾಳಿನ ಸತ್ರ್ಯಾಗದ ಮಹೋತ್ಸವಕ್ಕೆ ಶ್ರೀಮನ್ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಅಮೃತ ಕೊಡನ್ನು ತರುವನು. ಅದನ್ನು ಸೇವಿಸಲು ನಾನು ಹೋಗುತ್ತಿರುವೆನು. ಈ ವಿಚಾರ ತಮಗೆ ತಿಳಿಯದೆ ಸುಂದರ, ತಿಳಿದಿದ್ದರೂ ತಿಳಿದಿರಬಹುದು. ಇದೊಂದು ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರ ಯಾಗ ಎಂದರೇನು, ನೀವು ಎಂದರೇನು, ಕಾಲು ಎಂದು ಹಾರದು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಅಂಬಲಿಸದಂತಾಯಿತು ದೇವತೆಗಳ ಮನೋರಥ. ದೇವ, ಅಲ್ಲಿಗೆ ಆ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸುವರುವಾಗ ಮಕ್ಕಳಾಟವೆಂದು ತಿಳಿದಿರುವರ ಆ ಪರಶಿವನ ಪಾತ್ರೆಗೆ ಕರುಣಿಗೆ ಪಾತ್ರರಾಗಿ ಅವರ ದಿವ್ಯ ರೂಪವನ್ನು ನೋಡಬಾರದೆ. ಸುಂದರ, ಆ ದರಿದ್ರ ಪರಶಿವನಲ್ಲಿ ನೋಡಬೇಕಾದ ವಿಷಯವೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಈಶ್ವರನು ಪರದೇಶಿಯಾರದಿಂದಲೇ ಅವರಿಗೆ ಮನ್ನಣೆ ದೊರಕಿದೆ. ಪರದೇಶಿಗೆ ರೂಪಿಲ್ಲ, ಜನನ ಮದಾರಣಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗರೇಳುವುದು ನಿದ್ರೆವಿಲ್ಲದೆ ಕೂಗಿ ಸುತ್ತುವ ಬಾವಿಯ ರಟೆಯಂತೆ ವಿಷದ ಸಂಸಾರದ ಹಂಗಿಲ್ಲ. ಪರದೇಶಿಯ ಸುಖವನ್ನು ಬಯಸಿಯವನಿಗೆ ಮಾತ್ರ ಪರದೇಶಿಯಾದ ಪರಶಿವನು ಪರಮಾತ್ಮನಾಗಿ ಕಾಣಿಸುವನು. ವಸುಂಧರ, ಸಾಕು ನಿಲ್ಲಿಸು, ಸಾಕು ಸಹಿಸನು ಸರಸದ ನುಡಿಯ ವಸುಂಧರ.
ಸರಸದ ನುಡಿಯ ತನವಿ ನಿನಗೆ ವಸುಂಧರ ನಂದಿವಾನ ನೀನು ಪರದಿ ಮಗಳ ತಕ ಶಿವನ ನಂದಿವಾನ ನೀನು ಪರದಿ ಮಗಳ ತಕ ಶಿವನ ಭಸ್ಮರುದ್ರವಾಯಿರಾಗ ಶಿವನನು ಭಸ್ಮರುದ್ರವಾಯಿರಾಗ ಶಿವನ್ ನೆಲೆ ಎದುರು ಮನದೊಳಗೆ ಮರುಗದಿರು ಮರುಳೆ ನೆಲೆ ಎದುರು ಮನದೊಳಗೆ ಮರುಗದಿರು ಮರುಳೆ ಸಾಕು ಧರಿಸಲು ಸರಸದನು ತರವೆ ನಿನಗಿದು ವಸುಂದರ ತರವೆ ನಿನಗಿದು ವಸುಂದರ ತರವೆ ನಿನಗಿದು ವಸುಂದರ ವಸುಂದರ ಇರುವೆ ಕಣ್ಣಿಗೆ ಸಾಸುವೆನ್ನು ಕೊಡನಾದಂತೆ ಗೋಸ್ಪಾದದ ಶಿಲಾಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾ ಸಮುದ್ರವಾದಂತೆ ಆ ದರಿದ್ರ ಪರಶಿವನು ನೀನಾಗೌರವ ಮಹಾತ್ಮ ನನಗಲ್ಲ ಎನ್ನಬಾರದು ಭೂದೇವ. ರಸದಲ್ಲಿ ವಿಕ್ಸು ವಿಷದಲ್ಲಿ ಹಾಲಾಹಲವೆಂದು ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲ ಅತೀತವಾಯ್ತು. ನಾ ಇನ್ನು ಹೊರಡುವೆನು. ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಳ ಎಂದು ಚಾಲದೆಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳು 4 ತಲೆಗಳನ್ನು ಧರಿಸಿರುವನ ವೈದಿಕನಾದ ಬ್ರಹ್ಮ ತೆರೆಯ ಮನೆಯಲ್ಲಿ ಒಳಗಿರುವ ವೇಸಾಂಗನಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜೇಡತ್ವದಿಂದ ಮಲಗಿರುವನ ವಿಷ್ಣು ಇವರುಗಳು ಸತ್ಯಾಗದಲ್ಲಿ ಭಾಗವಹಿಸುವ ಸತ್ಯಾಗದಲ್ಲಿ ಹೆಂಡತಿಯನ್ನು ಮೆಚ್ಚಿಸಲು 1000 ಭುಜಗಳನ್ನು ಹೊಂದು ಯಾವಾಗಲೂ ತಾಕತ್ತಾಯಿ ಎಂದು ಆ ದರಿದ್ರ ಪರಶಿವನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಅವನಿಗೆ ಆ ದರಿದ್ರ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ಈ ಭೃಗುತೀರನಿಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಅವನು ನನಗೆ ಸರಿ ಸಮನನು. ಅದರಲ್ಲಿಯೂ ವಿಷ್ಣುವನ್ನು ವೀಕ್ಷಿಸಿ ನೋಡಿದರೆ 7ನೇ ಮೂರ್ತಿ ಆಗಿರುವನು. ಇನ್ನು ಬ್ರಹ್ಮ ಸಾಮಾನ್ಯ ವೇಷಧಾರಿಯ ಪೌರೋಹಿತ. ಇದರಲ್ಲಿ ದಕ್ಷ ಬ್ರಹ್ಮನೇ ನನಗೆ ಮೊದಲಾದ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗುವ ಸಮಯ ಉಂಟು. ಇದೇನು ಇಂದಿನ ದಿವಸ ನನ್ನ ಮನಸ್ಸು ಚಂಚಲವನ್ನು ತೋರುತ್ತಿರುವುದು. ಇಂದಿನ ದಿವಸ ಎಲ್ಲಿಲ್ಲದ ಆಯಾಸವನ್ನು ತೋರುತ್ತಿರುವುದು. ಇದು ಅಲ್ಲಿ ಕಾಣುವ ಶಿಲಾತಲ್ಪದ ಮೇಲೆ ಮಲಗಿ ಸ್ವಲ್ಪ ವಿಶ್ರಮಿಸಿಕೊಳ್ಳುವನು. ರಜಕಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ ರಜಕಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ ಅಗ್ರ ಪೂಜಾ ಅರನೇ ಪಾರೈ ಅಗ್ರ ಪೂಜಾ ಅರನೇ ಪಾರೈ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಭೃಗುಮೌನಿ ಗರ್ಭನಿಗೆ ತೋರ್ಪುದೆಂಬುದು ರಜಕಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ ಭೃಗುಮೌಲಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಭೃಗುಮೌಲಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ
ಭಾಗವ ಕರುಣಿಸುನೆ ನಿಜ ಯೋಗ ಭಾಗದೆ ನಾಗಭೂಷಣ ಯಾಗ ಭಾಗವ ಕರುಣಿಸುನೆ ತುಂಗಧರ ಬುದ್ಧಿವರ ಗಂಗಾಧರ ಲಿಂಗಕರ ಶೃಂಗಧರ ಬುದ್ಧಿವರ ಗಂಗಾಧರ ಲಿಂಗಕರ ರಜಕಾದ್ರಿವಾಸ ರಮ್ಯ ಕಾಮುದ ಭೃಗುನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ಚಕ್ರಧರ ಶಕ್ತಿವರ ಭಕ್ತಿವರ ಯುಕ್ತಿವರ ಚಕ್ರಧರ ಶಕ್ತಿವರ ಯುಕ್ತಿವರ ಭಕ್ತಿವರ ಭೃಗುಮೌನಿ ನೇತ್ರ ರಮ್ಯ ಕಾಮುದ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು ಈ ವನ ಮಧ್ಯದಲ್ಲಿ ದಟ್ಟವಾದ ಮರದಡಿಯಲ್ಲಿ ಯಾವಳೋ ಸುಂದರಿಯು ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸದಾ ಭೂಗರ್ಭದ ಮೇಲೆ ಅದೆಷ್ಟು ಮಲಗಿರುವಳೋ ಏನು ಎಂಬಂತೆ ಅರ್ಧ ಶರೀರವು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಅತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಈ ಸಾಡಿದ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿ ಇರಿಸಿ ವೈರಿಗಳಾದ ಕಿರಾತಕರನ್ನು ನೋಡುವುದೋ ಏನು ಎಂಬಂತೆ ಅರ್ಧ ಶರೀರವು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಸದಾಶಿವಮೂರ್ತಿ, ಪ್ರಪಂಚದಲ್ಲಿ ನಿಮಗಿಂತ ತಿಳಿದ ವಿಚಾರವು ಯಾವುದಿರುವುದು? ಆ ಮರದಡಿ ಮಲಗಿರೋನೆ ಮಹಾತ್ಮ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದ ಅಡಿಯಲ್ಲಿ ಅದೆಷ್ಟು ದಕ್ಷತೆಯಿಂದ ಮಲಗಿರುವನು ಆ ಭೃಗುದೇವನು. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನ ಆ ಭೃಗುದೇವ ಹೇಗಾದರೂ ಆಗಲಿ ಹೋಗಿ ಎಚ್ಚರಿಸುವೆನು. ಎಚ್ಚರವಾಯ್ತೆ ಭೃಗುದೇವ? ಎಚ್ಚರವೇನು ನಾರಾಯಣ, ಈ ಭೃಗು ಋಷಿಯು ಯಾವಾಗಲೂ ಎಚ್ಚರವಾಗಿಯೇ ಇರುವುದು. ಅವನಾರು ಜನಾರ್ದನ ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ, ಅವನೇ ಪರಮಾತ್ಮನಾದ ಪರಶಿವನು. ಸರ್ಪದಯನ ಪರಮಾತ್ಮನಾರು ಪರಶಿವನಾರು, ನೀವಿರುವರು ಇನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಇಲ್ಲಿಗೆ ಬರಲು ಕಾರಣವೇನು? ನಿಮ್ಮಲ್ಲಿಗೆ ಹೋಗಲು ಬಂದಿರುವಿರಿ? ಭೃಗುದೇವ, ಗಾಂಧರ್ವರ ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಸತ್ರಯಾಗ ಮಾಡುತ್ತಿರುವುದು. ಆ ಯಾಗದ ಅಗ್ರಪೂಜಾ ದೇವನಾದ ಸಾಂಬಶಿವನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಹೀಗೆ ಬರುವ ದಾರಿಯಲ್ಲಿ ನಿಮ್ಮ ದರ್ಶನವಾಯಿತು. ನಿಮಗೆ ಆಯಸ್ಸು ಉಂಟು ಮಾಡಿದ ಋಣವನ್ನು ತೀರಿಸಲು ಎಲ್ಲಿ ನಿಮ್ಮ ಚರಣವನ್ನು ಕೊಡಿ, ಒತ್ತಿ ಮುಂದೆ ಹೋಗುವೆನು. ಆಗಬಹುದು. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಗಸದೇ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಗಸದೇ. ಚರಣ ನಯನವು ಒಳೆಯುತ್ತಲಿರುವುದು, ಚರಣ ನಯನವು ಒಳೆಯುತ್ತಲಿರುವುದು ರವಿವರ ತೇಜದೆ ತವ ಚರಣ. ರವಿವರ ತೇಜದೆ ತವ ಚರಣ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಗಸದೇ. ರಾಜಸ ಗುಣದ ರಾಜಜನಾದ ರಾಜಸದ ಫಲಿ ರಾಜಿಬುದು. ರಾಜದ ಗುಣದ ರಾಜಜನಾದನ ರಾಜಸದ ಫಲಿ ರಾಜಿಬುದು. ರಾಜಸ ಕಾಮದ ಸಾಧಿದ ಕಾಣ
ಸಂತಾನದ ರಾಜ ಸಂತಾನದ ಸಾತ್ವಿಕ ದಾನದ ಪ್ರತಿವರ್ತಿ ಜಡಿನವ ಕರುಣ ರಾಜ ಗುಣದ ರಾಜ ಜನಾದನ ರಾಜ ಸದಪನಿ ರಾಜಿಪುದು ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಸ ಕಂಡೆಯ ನೀ ನನ್ನ ಪಾದದ ನೇತ್ರವನ್ನು ಸದಾಶಿವನ ಅಣಗಣಿ ನಿಂತಲು ನನ್ನ ಪಾದದ ನೇತ್ರವನ್ನು ಕಂಡು ಧನ್ಯನಾದೆ. ಎಲೆ ಸದಾಶಿವ ಮೂರ್ತಿ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ? ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕ ರೈತರೊಡನೆ ಮಾತನಾಡುವುದಿಲ್ಲ. ಓಹೋ, ನೀನು ಬಹು ಜಾಣನ. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ಜನಾರ್ದನನು ನಾನು ವಿವೇಕ ರೈತರ? ಅದನ್ನು ನೀನೇ ವೀಕ್ಷಿಸಬೇಕು ಭೃಗುಷಿಯೇ. ಕೇಳು. ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದನೆಗಳು ನಿನ್ನ ಜೀವಾತ್ಮದ ಪೊರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುವ ಮೊದಲು ಉತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಅರಿವಿನಲ್ಲಿ ನೀ ನೋಡು ಅರಣ ಕಳೆ ಕಾಡುವುದು ಬೆರವೆ ಎಲ್ಲ ರಾಜಸವು ಪರಮುನಿಯ ಕೇಳೆ. ಅರಿವಿನಲ್ಲಿ ನೀ ನೋಡು ಅರಣ ಕಳೆ ಕಾಣುವುದು ಬೆರವೆ ಎಲ್ಲ ರಾಜಸವು ಪರಮುನಿಯ ಕೇಳೆ. ಅರವು ಮರವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ ಅರವು ಮರವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ ಬೆರೆದು ನೋಡುತ್ತೆ ಮನವ ಬಿಡುತ್ತನವ ಬಿಡು ನೀನು. ತೆರೆದು ನೋಡುತ್ತೆ ಮನವ ದುರಿತನವ ಬಿಡು ನೀನು. ಅರಿವಿನಲ್ಲಿ ನೀ ನೋಡು ಅರ್ಣ ಕಳೆ ಕಾಡುವುದು ನೆರವೇ ನಿನ್ನ ರಾಜಸವು ಪರಮುನಿಯ ಕೇಳೆ. ಕಣ್ತೆರೆದು ನೀ ನೋಡು ನಿನ್ನ ಆತ್ಮದಲ್ಲಿ ಶಿವನಾರೆಂದು ವಿಚಾರಿಸು. ಧರ್ಮಕ್ಕೆ ಸ್ಥಿರಬಾಗು, ಸುಖವಾಗಿ ಬಾಳು. ಅದನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಬೇಕಾಗಿಲ್ಲ. ಅದನ್ನು ಹೇಳು ನಿನ್ನ ಕೈಲಾಸದಲ್ಲಿ ಕೊಟ್ಟುಕೊಳ್ಳುಗಳಿಗೆ ನಿಧಾನಿಸಿ ಜನಾರ್ದನ. ನೀವಿಬ್ಬರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನಿನ್ನು ಹೊರಡಬಹುದು ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಓಡುವೇನು ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಋಷಿಗೆ. ಮುನಿಗೆ ವಂಚನೆ ಮಾಡಿದ ದ್ರೋಹಿ. ಯಾರು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನ ವಹಿಸಿರುವ ಭೃಗುದೇವ. ನೀನಾದೇ ಅಗ್ರಸ್ಥಾನದಲ್ಲಿ ಭೃಗುದೇವ. ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಯೋಗಿ ಅಂತ ಕಾಣುತ್ತಿರುವಿರಿ. ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕೊಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದದ ನೇತ್ರವನ್ನು ಏಕೆ ಕಿತ್ತದೆ? ಇದೆಯಾ ನೀನು ಕಲಿತಿರುವ ಮಹತ್ತರವಾದ ಮಹತ್ವ?
ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರ ಮಾಡಿದ್ದು ಮೋಸವೇ? ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಚಿತ್ತ ಪ್ರಾಯಚಿತ್ತ ಯಾರಿಂದ ಯಾರಿಗೆ ದ್ರೋಹಿ ಪ್ರಾಯಚಿತ್ತ? ಯಾವ ಮಹರ್ಷಿಯು ತನ್ನ ಮಹತ್ವಾಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ತಪಸ್ಸನ್ನು ಧರಿಸಿರುವನ ಅಂತ ಭೃಗುದೇವನ ಕೋಪಾಗ್ನಿ ನೀವೆಲ್ಲರೂ ಅವಿರ್ಭಾಗ ನೀಲಮೇಘ ಶಾಮನಾಗಿ ಅಷ್ಟವರ್ಷಗಳಿಗೆ ದೇವನಾಗಿ ಅಷ್ಟಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಾಸಯಾಗಿಗಳಲ್ಲಿ ಜನ್ಮವೆತ್ತು. ಇದೆ ಈ ಭೃಗುದೇವನ ಅತ್ಯುಗ್ರವಾದ ಶಾಪ. ಪರಶಿವನ ದಯ ನನಗಿದೆ, ಪರಶಿವನ ದಯ ನನಗಿದೆ, ಪರಿಹರಿವೆ ಮೃಗು ಶಾಪವೇ ಜಗದೆ ದೊಡೆಯ ಧೈರ್ಯದಲ್ಲಿ. ಧರಿಸುವೆ ದಶಾವತಾರವ, ಧರಿಸುವೆ ದಶಾವತಾರವ, ಪರಿಹರಿವೆ ತಾಪವ ಜಗದೊಡೆಯ ಧೈರ್ಯದಲ್ಲಿ. ನಿನಗೆ ನೀನೇ ಗುರುವೆಂದು ಅಹಂಕಾರದಿಂದ ಮೆರೆತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ, ಅದರಿಂದ ನನಗೇನೂ ತೊಂದರೆ ಇಲ್ಲ. ಮದವನ್ನು ಬಂಧಿಸುವ ಮದವನ್ನು ಸಂಧಾನದಲ್ಲಿ ನೀನು ಕಿತ್ತದ ನೇತ್ರವನ್ನು, ಸಂಧಾನದಲ್ಲಿ ನೀನು ಕಿತ್ತದ ಧಿಕ್ಕಾರ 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 ಪ್ರಯಾಂತಿಯಂತ ಜವ ಭೃಗುದೇವನಾನಿಂದ, ಪ್ರಯಾಂತಿಯಂತ ಜವ ಭೃಗುದೇವನ ಸುಳಿದು ಸಲಗಾರಿಗೆ ಬಂದಿದ್ದನು, ಸುಳಿದು ಸಲಗಾರಿಗೆ ಬಂದಿದ್ದ ಧಿಕ್ಕಾರ ಒಟ್ಟಿದೆ ಧಿಕ್ಕಾರ ಜಾತಕ, ಒಟ್ಟಿದೆ ಧಿಕ್ಕಾರ ಹೋಗು ಈ ಭೃಗುದೇವನ ಶಾಪಕ್ಕೆ ಸಿಕ್ಕಿ ಬಾಧ್ಯವಾಗಿ ಹೋಗು. ಮಹಾದೇವ ಸರಿಗಮ ಪದನಿ ಸಪ್ತ ಸ್ವರ ಮಿಡಿದೆ ವೀಣೆಯಲ್ಲಿ ಸಾರದೆ, ಸರಿಗಮ ಪದನಿ ಸಪ್ತ ಸ್ವರ ಚಕ್ರಪೀಠದಿ ಸಾರದೆಯೇ ಚತುರ್ವೇದಗಳ ಮಾತೆಯೇ, ಶ್ರೀ ಚಕ್ರಪೀಠದಿ ಸಾರದೆಯೇ ಚತುರ್ವೇದಗಳ ಮಾತೆಯೇ, ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ, ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ, ನವರಾಗರಂಜನಿ ಪದ ಸರಿಗಮ ಸರಿಗಮ ಪದನಿ ಸರಿಗಮ ಪದನಿ ಸಪ್ತ ಸ್ವರ ಮಿಡಿದೆ ವೀಣೆಯಲ್ಲಿ ಸಾರದೆಯೇ, ಸರಿಗಮ ಪದನಿ ಸರಿಗಮ ಪದನಿ ಸರಿಗಮ ಪದನಿ ಸಪ್ತ ಸ್ವರ. ಮಹಾದೇವ ಶಂಭೋ ಮಹಾದೇವ.
ಪರಮೇಶ್ವರನು ಶ್ರೀಮನ್ನಾರಾಯಣನು ಶಿವಸತ್ರ್ಯಾಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಗುರುಋಷಿಯನ್ನು ಸಂಧಿಸಿ ಆತನ ಪಾದದಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಸರವಣದತ್ತ ಹೊರಟಿರುವರು. ಇತ್ತ ಗಂಗಾ ತೀರದಲ್ಲಿ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಡಲು ದೇವತೆಗಳು ಸೇರುವರು. ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ ದಕ್ಷ ಬ್ರಹ್ಮನಿಗೆ ಅಸಮಾಧಾನ ಉಂಟಾದರೂ ಆಗಬಹುದು. ಅದು ಶಿವಭಕ್ತ ಶಿಖಾಮಣಿಯಾದ ದಧಿಚ ಋಷಿಯು ಇತ್ತಲೇ ಬರುತ್ತಿರುವನು. ಶರಣು ಶಂಕರ ಶಂಭೋ ಓಂಕಾರನಾದ ಸ್ವರೂಪ ಮೊರೆಯನೇ ಆಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ನಂಬಿ ಬಂದ ಹೆನ್ನ ಕಾಪಾಡೆಯ ಹರನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ ಪಾಪವಂತೆ ಪುಣ್ಯವಂತೆ ಒಂದು ಕಾಣೆನ. ಪಾಪವಂತೆ ಪುಣ್ಯವಂತೆ ಒಂದು ಕಾಣೆನ ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ನಿನ್ನ ನಂಬಿ ಬಂದ ಹೆನ್ನ ಕಾಪಾಡೆಯ ಹರನೇ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈವೆ ಒಲವೆಯಂತನೇ ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ಬೆಂದ ಜೀವನೊಂದು ನಾದವಂತೆ ವೇದವಂತೆ ಒಂದು ತಿಳಿಯನ. ನಾದವಂತೆ ವೇದವಂತೆ ಒಂದು ತಿಳಿಯನ. ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ನಂಬಿ ಬಂದ ಹೆನ್ನ ಕಾಪಾಡೆಯ ಹರನೇ ಕಾಪಾಡೆಯ. ಏಕಚಿತ್ತದಿ ನಂಬಿದವರನ್ನೇ ಸಾಗಿ ಸೈತಲು ಎನ್ನಪ್ಪ. ಏಕಚಿತ್ತದಿ ನಂಬಿದವರನ್ನೇ ಸಾಗಿ ಸೈತಲು ಎನ್ನಪ್ಪ. ಲೋಕವ ಕಾಯುವ ದೇವನಿನಾದರೆ ಕರುಣೆಯ ತೋರೋ ಎನ್ನಪ್ಪ. ಕರುಣೆಯ ತೋರೋ ಎನ್ನಪ್ಪ. ಕರುಣೆಯ ತೋರೋ ಎನ್ನಪ್ಪ. ಹೃದಯವರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಳುದು ದಿಚ ಋಷಿವಿ ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ಕೊಡುದೇವ ಬ್ರಹ್ಮಾಂಡಗಳನ್ನೊಳಗೊಂಡ ಆ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದಧಿಚ ಋಷಿ ಪರಮೇಶ್ವರನಿಗೆ ಭಕ್ತರಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಶಿವನ ಆತ್ಮಲಿಂಗವೇ ನೀನಾಗಿರುವಾಗ ಅದೇಕೆ ಹೀಗಳಿವೆ? ಅದಿರಲಿ, ನೀವೆಲ್ಲಿಗೆ ಹೊರಟಿರುವಿರಿ? ದೇವ ಋಷಿ, ಸೂರ್ಯಾಸ್ತಮಯದ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಬರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಎದ್ದು ಹಾರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಆ ಪರಮೇಶ್ವರನೆಂಬ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರಣವನ ತೀರದಲ್ಲಿ ಸೇರುತ್ತಿರುವರು.
ನಾನು ಅಲ್ಲಿಗೆ ಹೋಗುತ್ತಿರುವೆನು. ಸರಿ ಋಷಿ, ನಿನ್ನಿಂದ ಪರಿಶೋಭಿಸಲ್ಪಡುವ ಶಿವಶತ್ರ್ಯಾಗವನ್ನು ನೋಡಲು ನಾನೀಗಲೇ ಕೈಲಾಸದ ಮಾರ್ಗವಾಗಿ ಹೊರಟಿರುವನು. ಸರ್, ನಟನವಿ ನಟನ ವಿಚಾರದ ನಟಶೇಖರ, ಸಂಗೀತ ಸಾಹಿತ್ಯ ಗಂಗಾಧರ. ನಟನ ವಿಚಾರದ ನಟಶೇಖರ, ನಟನ ವಿಚಾರದ ನಟಶೇಖರ, ಸಂಗೀತ ಸಾಹಿತ್ಯ ಗಂಗಾಧರ. ನಟನ ವಿಚಾರದ ನಟಶೇಖರ. ನವವಿಧ ವಿನ್ಯಾಸ, ನವರಸ ನವಲಾಸ, ನವಕುಲಿ ಕಾರಣ ನವಚೇತನ. ನವಕೋಟಿ ಲೀಲಾ ವಿನೋದ ವಿಹಾರ, ನವಕೋಟಿ ಲೀಲಾ ವಿನೋದ ವಿಹಾರ. ನವಭಾವನಾನಂದ ಗೌರೀವರ. ನಟನ ವಿಚಾರದ ನಟಶೇಖರ, ಸಂಗೀತ ಸಾಹಿತ್ಯ ಗಂಗಾಧರ. ನಟನ ವಿಚಾರದ ನಟಶೇಖರ. ಅಷ್ಟಾಂಗ ಯೋಗಶೀಲ, ಆಧ್ಯಾತ್ಮ ತತ್ವಮಾಲ, ಸಿದ್ಧಾಂತ ಸಿದ್ಧಿ ಮೂಲ, ಅದ್ವೈತ್ವ ತತ್ವಲೋಲ. ಅಷ್ಟಾಂಗ ಯೋಗಶೀಲ, ಆಧ್ಯಾತ್ಮ ತತ್ವಮಾಲ, ಸಿದ್ಧಾಂತ ಸಿದ್ಧಿ ಮೂಲ, ಅದ್ವೈತ್ವ ತತ್ವಲೋಲ. ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಪಂಡಿತ. ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಪಂಡಿತ. ಏಕಮೇಯ ದುರ್ಗೆಯ ಲೋಕ ಲೋಕ ಪೂಜಿತ. ಏಕಮೇಯ ದುರ್ಗೆಯ ಲೋಕ ಲೋಕ ಪೂಜಿತ. ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ. ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ. ಪಾಹಿಮಾ ಪಾಹಿಮಾ ಪರಮೇಶ್ವರ ಪಾಲಾಕ್ಷ. ನಟನ ವಿಚಾರದ ನಟಶೇಖರ, ಸಂಗೀತ ಸಾಹಿತ್ಯ ಗಂಗಾಧರ. ನಟನ ವಿಚಾರ ನಟಶೇಖರ, ನಟಶೇಖರ, ನಟಶೇಖರ. ಮಹಾದೇವ ಶಂಭೋ ಮಹಾದೇವ. ನಾರದ ಲೀಲೆಯೇ ಲೀಲೆ. ಸಂಸಾರಿ ಚಕ್ರದ ಅಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಧಿಸುತ್ತಿರುವ ಶಿವ ಸುಗಂಧದಂತೆ ಅವನಲ್ಲವೇ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಪಡಿಸುವ ಬ್ರಹ್ಮಚಾರಿ. ಜಗದೊಳಗೆ ದೊಡ್ಡವನ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವನ್ಯಾರೋ. ಓಂ ನಮಃ ಶಿವಾಯ. ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ, ಧರೆಯನ್ನೇ ಗೆದ್ದವನ್ಯಾರೋ. ಅಂದಿನಿಂದ ಹಿಂದಿನವರೆಗೂ
ಬಾಳೆ ಬದುಕೆ ಉಳಿದವನ್ಯಾರೋ ಅಂದಿನಿಂದ ಹಿಂದಿನವರೆಗೂ ಬಾಳೆ ಬದುಕಿ ಉಳಿದವನ್ಯಾರು ಜಗದೊಳಗೆ ದೊಡ್ಡವನ್ಯಾರೋ ದೊರೆಯನ್ನೇ ಗೆದ್ದವನ್ಯಾರೋ ಜಗದೊಳಗೆ ದೊಡ್ಡವನ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವನ್ಯಾರೋ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವರ್ಯಾರೋ ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ ದಾನ ಧರ್ಮ ಮಾಡಿದ ಜೀವ ಕರುಣೆ ಪ್ರೀತಿ ತೋರಿದ ಭಾವ ಎಲ್ಲೆಲ್ಲ ಮನದ ನೋವ ಎಲ್ಲಲಿಲ್ಲ ಮನದ ನೋವ ಉಳಿಯಲಿಲ್ಲ ಜಗದ ಕಾವ ಸೋಲು ಯಾವುದೋ ಶಿವನೇ ಗೆಲುವು ಯಾವುದೋ ಶಿವನೇ ಸೋಲು ಯಾವುದೋ ಶಿವನೇ ಗೆಲುವು ಯಾವುದೋ ಶಿವನೇ ಹುಟ್ಟೊಳಗೆ ಜಗದೊಳಗೆ ದರೆಯೊಳಗೆ ಗೆಲುವು ಯಾವುದು ಶಿವನೇ ಸೋಲು ಯಾವುದು ಕೋಟೆ ಕಟ್ಟಿ ಮಾಡು ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲೆಲ್ಲ ಕಡಲ ದಾಟೆ ಕೋಟೆ ಕಟ್ಟಿ ಮೆರೆದವರೆಲ್ಲ ನಡೆಯಲೆಲ್ಲ ಕಡಲ ದಾಟೆ ಮೀಸೆ ತಿರುಗಿ ಕುಳಿತವರೆಲ್ಲ ಉಳಿಯಲಿಲ್ಲ ನೂರು ದಾಟೆ ಮೀಸೆ ತಿರುಗಿ ಮೆರೆದವರೆಲ್ಲ ಉಳಿಯಲಿಲ್ಲ ನೂರು ದಾಟೆ ಸಾಧು ಶರಣ ಪಂಡಿತರೆಲ್ಲ ಕಡೆಯಲಿಲ್ಲ ಮನ್ಮಥರವ ಸಾಧು ಶರಣ ಪಂಡಿತರೆಲ್ಲ ಕಡೆಯಲಿಲ್ಲ ಮನ್ಮಥರವ ಜಗದೊಳಗೆ ದೊಡ್ಡವರ್ಯಾರೋ ಶಿವನೇ ದೊರೆಯನ್ನೇ ಗೆದ್ದವನ್ಯಾರೋ ಶಿವನೇ